ಪ್ರತಿದಿನ ಎಡಬಿಡದೆ ಸುರಿಯುತ್ತಿರುವ ಮಳೆ ಹಾಗೂ ಹೇಮಾವತಿ ನೀರಿನಿಂದ ಗುಬ್ಬಿ ತಾಲೂಕಿನ ಬಹುತೇಕ ಕೆರೆಗಳು ಕೋಡಿ ಹರಿಯುತ್ತಿದ್ದು, ಗುಬ್ಬಿ ಕೆರೆಯ ಮೂಲಕ ಹಾದು ಹೋಗುವ ಶಿಂಷಾ ನದಿಯ ನೀರು ತೊರೆಹಳ್ಳಿ ಮೂಲಕ ಹರಿಯುವ ಈ ನೀರು ಕಡಬ, ಕಲ್ಲೂರು ಕೆರೆಗಳನ್ನು ದಾಟಿ ಮಾರ್ಕೋನಹಳ್ಳಿ ಜಲಾಶಯ ಸೇರುತ್ತೆ. ಈ ಹಿನ್ನೀರಿನಿಂದ ಭಾಳಷ್ಟು ರೈತರಿಗೆ ಅನುಕೂಲವಾಗುವ ಜೊತೆಗೆ ಒಂದಷ್ಟು ರೈತರಿಗೆ ಸಮಸ್ಯೆ ತಂದೊಡ್ಡುತ್ತೆ. ಆದರೂ ಮೈದುಂಬಿ ಹರಿಯುತ್ತಿರುವ ನೀರು ಕಂಡು ಜನರಲ್ಲಿ ಸಂತಸ ತಂದಿದೆ.